ಆತ್ಮದರ್ಶನ ಕಾರ್ಯಕ್ರಮಗಳನ್ನು ವೀಕ್ಷಿಸುತ್ತಿರುವಂಥ ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಾವು ಕಳೆದಂಥ ಅನೇಕ ವಾರಗಳಲ್ಲಿ ನಮ್ಮ ರಕ್ಷಕನಾದಂಥ ಯೇಸು ಕ್ರಿಸ್ತನು ಸ್ಥಾಪನೆ ಮಾಡಬೇಕಾಗಿರತಕ್ಕಂಥ 1000 ವರ್ಷದ ಆಳ್ವಿಕೆಯ ಕುರಿತಾದಂಥ ಸತ್ಯಗಳನ್ನು ಪ್ರಕಟಣೆ ಗ್ರಂಥ 20ನೇ ಅಧ್ಯಾಯದಲ್ಲಿ ನಾವು ಕಲಿಯುತ್ತಾ ಬಂದಿದ್ದೇವೆ. ಇನ್ನು ಕೆಲವಾರು ವಿಷಯಗಳನ್ನು ನಾವು ನೋಡುವುದಕ್ಕೆ ಉಂಟು. ನಾವು ಅದನ್ನು ಈ ದಿವಸದಲ್ಲಿ ನಾವು ಮುಂದುವರಿಸೋಣ. ನಾವು ದೇವರ ವಾಕ್ಯವನ್ನು ಅಧ್ಯಯನ ಮಾಡುವ ಮೊದಲು ಆತನ ಸಹಾಯಕ್ಕಾಗಿ ನಾವು ಪ್ರಾರ್ಥನೆ ಮಾಡೋಣ. ಭೂಮಿಯಾಕಾಶಗಳನ್ನು ನಿರ್ಮಾಣ ಮಾಡಿದ ಪರಲೋಕದ ತಂದೆಯಾದ ದೇವರೇ, ಈ ದಿವಸದಲ್ಲಿ ನೀನು ನಮ್ಮ ಕೈಯಲ್ಲಿ ಕೊಟ್ಟಂಥ ನಿನ್ನ ಜೀವವುಳ್ಳ ವಾಕ್ಯಕ್ಕಾಗಿ ಸ್ತೋತ್ರ. ನಮ್ಮ ಬೋಧಕನಾಗಿ ನೀನು ನಮಗೆ ಅನುಗ್ರಹಿಸಿರುವಂಥ ಪರಿಶುದ್ಧಾತ್ಮನಿಗಾಗಿ ನಿನಗೆ ಸ್ತೋತ್ರ. ಪ್ರೀತಿಯುಳ್ಳ ಸ್ವಾಮಿ, ನಾವು ನಮ್ಮ ಬುದ್ಧಿಯ ಮೇಲೆ ಅಲ್ಲ, ಜ್ಞಾನದ ಮೇಲೆ ಅಲ್ಲ, ಅಥವಾ ಕರ್ತನೆ ಲೋಕದ ಯಾವ ರೀತಿಯಾದಂಥ ಒಂದು ಗ್ರಂಥಗಳ ಮೇಲೆ ಆಧಾರ ಮಾಡಿ ಅಲ್ಲ, ನೀನು ನಮಗೆ ಕೊಟ್ಟಂಥ ನಿತ್ಯ ಜೀವದ ಆಧಾರವುಳ್ಳಂಥ ಶಾಶ್ವತವಾಗಿರತಕ್ಕಂಥ ನಿನ್ನ ಜೀವವುಳ್ಳ ವಾಕ್ಯದ ಆಧಾರದ ಮೇಲೆ ನಿನ್ನ ವಾಕ್ಯವನ್ನು ನಾವು ಬಿಡಿಸುವಾಗ ನಿನ್ನ ಸಹಾಯವನ್ನು ನಮಗೆ ಅನುಗ್ರಹಿಸು. ಮುಂದಿನ ವಿಷಯಗಳ ಕುರಿತು, ಭವಿಷ್ಯದ ಕುರಿತಾಗಿ ನಿನ್ನ ವಾಕ್ಯ ನಮ್ಮ ಮುಂದೆ ಸತ್ಯಗಳನ್ನು ಎತ್ತಿ ಹಿಡಿತಾ ಉಂಟು. ದೇವರದೊಂದು ಕೇವಲ ಒಂದು ಮಾನುಷಿಕ ರೀತಿಯಾದಂಥ ಭವಿಷ್ಯವಾಗಿರದೆ ದೇವರೇ, ನೀನು ನಿನ್ನ ವಾಕ್ಯದಲ್ಲಿ ತಿಳಿಸಿದಂಥ ಮುಂದಾಗಿ ನಡೆಯಬೇಕಾದ ಸಂಭವಗಳ ಕುರಿತಾದ ಅಧ್ಯಯನವನ್ನು ಮಾಡುವಾಗ ನಿನ್ನ ವಿಶೇಷ ಸಹಾಯವನ್ನು ಕೊಟ್ಟು ನಮ್ಮನ್ನು ನಡೆಸೆಂಬುದಾಗಿ ಪ್ರಾರ್ಥಿಸ್ತೇವೆ. ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಮುದ್ದಾದ ನಾಮದಲ್ಲಿ ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ ಸ್ವಾಮಿ. ಆಮೇನ್. ಪ್ರಕಟಣೆ ಗ್ರಂಥ 20ನೇ ಅಧ್ಯಾಯ ಮೊದಲಿನ 10 ವಚನಗಳ ಧ್ಯಾನದಲ್ಲಿ ನಾವಿದ್ದೇವೆ. ಈ ಹಿನ್ನೆಲೆಯಲ್ಲಿ ಬರಬೇಕಾದಂಥ 1000 ವರ್ಷಗಳ ಆಳ್ವಿಕೆ ಕುರಿತಾದಂಥ ವಿವರಣೆಯನ್ನು ನಾನು ಕಳೆದ ಕೆಲವಾರು ವಾರಗಳಿಂದ ಸತ್ಯವೇದದ ಕೆಲವಾರು ಪ್ರವಾದನೆಯ ಹಿನ್ನೆಲೆಯಲ್ಲಿ ವಿವರಿಸುತ್ತಾ ಬಂದಿದ್ದೇನೆ. ನಾವು ಅದನ್ನು ಈ ದಿವಸದಲ್ಲಿ ಮುಂದುವರಿಸೋಣ. ಈ ದಿವಸದಲ್ಲಿ ನಾವು ಯೆಶಾಯನಿಗೆ ಬರೆದಂಥ ಪ್ರವಾದನ ಗ್ರಂಥ 65ನೇ ಅಧ್ಯಾಯ ಹದಿನೇಳನೇ ವಚನದಿಂದ ನಾವು ಕೆಲವು ವಚನಗಳನ್ನು ನಾನು ಓದ್ತೇನೆ. ನಾನು ಈಗೋ ನೂತನ ಆಕಾಶ ಮಂಡಲವನ್ನು ನೂತನ ಭೂಮಂಡಲವನ್ನು ಸೃಷ್ಟಿಸುವೆನು. ಮೊದಲಿದ್ದದ್ದನ್ನು ಯಾರೂ ಜ್ಞಾಪಿಸಿಕೊಳ್ಳರು, ಅದು ನೆನಪಿಗೆ ಬಾರದು. ನಾನು ಮಾಡುವ ಸೃಷ್ಟಿ ಕಾರ್ಯದಲ್ಲಿಯೇ ಹರ್ಷಗೊಂಡು ಸದಾ ಉಲ್ಲಾಸಿಸಿರಿ. ಆಹಾ, ನಾನು ಯೆರೂಸಲೇಮನ್ನು ಉಲ್ಲಾಸದ ನಿವಾಸವನ್ನಾಗಿಯೂ ಅದರ ಜನರನ್ನು ಹರ್ಷ ಭರಿತರನ್ನಾಗಿಯೂ ಮಾಡುವೆನು. ನಾನು ಯೆರೂಸಲೇಮನ್ನು ದೃಷ್ಟಿಸುತ್ತಾ ಉಲ್ಲಾಸಿಸುವೆನು, ಅದರ ಜನರನ್ನು ಈಕ್ಷಿಸುತ್ತಾ ಹರ್ಷಗೊಳ್ಳುವೆನು. ರೋದನ ಶಬ್ದವು ಪ್ರಲಾಪ ಧ್ವನಿಯು ಅಲ್ಲಿ ಇನ್ನು ಕೇಳಿಸವು. ಕೆಲವು ದಿವಸ ಮಾತ್ರ ಬದುಕತಕ್ಕ ಕೂಸಾಗಲಿ, ವಯಸ್ಸಾಗದೆ ಮುದುಕನಾದವನಾಗಲಿ ಅಲ್ಲಿ ಇರುವುದಿಲ್ಲ. ಯುವಕನು 100 ವರ್ಷದ ಒಳಗೆ ಸಾಯನು. ಪಾಪಿಷ್ಟನಿಗೂ 100 ವರ್ಷದ ಒಳಗೆ ಶಾಪ ತಗಲದು. ಅಲ್ಲಿನ ಜನರು ತಾವು ಕಟ್ಟಿದ ಮನೆಗಳಲ್ಲಿ ತಾವೇ ವಾಸಿಸುವರು, ತಾವು ಮಾಡಿದ ತೋಟಗಳ ಫಲವನ್ನು ತಾವೇ ಅನುಭವಿಸುವರು. ಒಬ್ಬನು ಕಟ್ಟಿದ ಮನೆಯಲ್ಲಿ ಬೇರೊಬ್ಬನು ವಾಸಿಸನು, ಒಬ್ಬನು ಮಾಡಿದ ತೋಟದ ಫಲ ಇನ್ನೊಬ್ಬನಿಗೆ ವಶವಾಗದು. ನನ್ನ ಜನರ ಆಯುಷ್ಯ ವೃಕ್ಷದ ಆಯುಸ್ಸಿನಂತಿರುವುದು. ನನ್ನ ಆಪ್ತರು ತಮ್ಮ ಕೈಕೆಲಸದ ಆದಾಯವನ್ನು ಪೂರಾನುಭವಿಸುವರು. ಅವರು ವ್ಯರ್ಥವಾಗಿ ದುಡಿಯರು, ಅವರಿಗೆ ಹುಟ್ಟುವ ಮಕ್ಕಳು ಘೋರವ್ಯಾಧಿಗೆ ಗುರಿಯಾಗರು. ಅವರು ಯೆಹೋವನ ಆಶೀರ್ವಾದವನ್ನು ಹೊಂದಿದವರ ಸಂತಾನವಷ್ಟೇ.
ಅವರ ಸಂತತಿಯವರು ಅವರೊಂದಿಗೆ ಬಹುದಿನ ಇರುವರು. ಆಗ ಅವರು ಬೇಡುವುದರ ಒಳಗೆ ಸದುತ್ತರವನ್ನು ದಯಪಾಲಿಸುವೆನು, ಅವರು ಹೇಳುತ್ತಿರುವಾಗಲೇ ಕೇಳುವೆನು. ತೋಳವು ಕುರಿಯ ಸಂಗಡ ಮೇಯುವುದು, ಸಿಂಹವು ಎತ್ತಿನಂತೆ ಹುಲ್ಲು ತಿನ್ನುವುದು, ಹಾವಿಗೆ ಧೂಳೇ ಆಹಾರವಾಗುವುದು. ನನ್ನ ಪರಿಶುದ್ಧ ಪರ್ವತದಲ್ಲೆಲ್ಲ ಯಾರೂ ಕೇಡು ಮಾಡುವುದಿಲ್ಲ, ಯಾರೂ ಹಾಳು ಮಾಡುವುದಿಲ್ಲ ಎಂದು ಯಹೋವನು ಅನ್ನುತ್ತಾನೆ ಎಂಬುದಾಗಿ. ಆಂಗ್ಲ ಭಾಷೆಯಲ್ಲಿ ಈ ವಾಕ್ಯ ಭಾಗವನ್ನು ನಾವು ಓದಿ ಕೇಳೋಣ. ದ ಬುಕ್ ಆಫ್ ಐಸಾಯಾ ಚಾಪ್ಟರ್ 65 ವರ್ಸಸ್ 17-25 The glorious new creation. For behold, I create new heavens and a new earth, and the former shall not be remembered or come to mind. Now keep that in your mind. Now we have been looking into the aspect of the 7 years tribulation. 7 ವರ್ಷಗಳ ಮಹಾ ಸಂಕಟ ಕಾಲ ಇವುಗಳ ಕುರಿತಾಗಿ ನಾವು ಬಹಳವಾಗಿ ವಿವರಣೆ ಮಾಡಿ ನಾವು ಕೇಳಿದ್ದೇವೆ, ಅಧ್ಯಯನ ಮಾಡಿದ್ದೇವೆ. ದೇವರ ವಾಕ್ಯದ ಪ್ರಕಾರವಾಗಿ ನಾವು ನೋಡಿದಂತಹ ಸತ್ಯಾಂಶದ ಹಿನ್ನೆಲೆಯಲ್ಲಿ ದೇವರ ಈ ಸೃಷ್ಟಿ ಕಾರ್ಯವು ಕಳೆದ ಅನೇಕ ವರ್ಷಗಳಿಂದ ಈ ಲೋಕದಲ್ಲಿ ತನ್ನ ಕಾರ್ಯವನ್ನು ಅದು ನೆರವೇರಿಸುತ್ತಾ ಬಂದಿದೆ. ದೇವರು ತನ್ನ ಕಾರ್ಯವನ್ನು ಮಾಡುತ್ತಾ ಬಂದಿದ್ದಾನೆ. ಆದರೆ ಈ ಸೃಷ್ಟಿ ಅತಿ ಶೀಘ್ರವಾಗಿ ಒಂದು ಬದಲಾವಣೆಗೆ ಅದು ದಾಟಿ ಹೋಗುವಂಥದ್ದು. ನಾವು ದೇವರ ವಾಕ್ಯವನ್ನು ನೋಡುವಾಗ ದೇವರು ಮನುಷ್ಯನನ್ನು ಒಂದು ಉದ್ದೇಶಕ್ಕಾಗಿ ಸೃಷ್ಟಿ ಮಾಡಿದ. ಆದರೆ ಆತನ ಪಾಪ ದೇವರ ಆ ಉದ್ದೇಶದಿಂದ ಆತನನ್ನು ಬೇರೆ ಕಡೆಗೆ ನಡೆಸಿತು. ಮನುಷ್ಯನು ಪಾಪಿಯಾಗಿ ಜೀವಿಸಬೇಕೆಂಬುದು ದೇವರ ಉದ್ದೇಶವಾಗಿರಲಿಲ್ಲ. ಆತನ ಏದೇನ್ ತೋಟದಲ್ಲಿ ಸದಾಕಾಲವು ದೇವರ ಅನ್ಯೋನ್ಯತೆಯಲ್ಲಿ ಜೀವಿಸಬೇಕೆಂಬುದಾಗಿ ಆತನನ್ನು ಸೃಷ್ಟಿ ಮಾಡಿದ. ಆದರೆ ಮಾನವನ ಪಾಪದಿಂದಾಗಿ, ಆತನ ಪಾಪದ ಪರಿಣಾಮವಾಗಿ ಲೋಕದೊಳಗೆ ಶಾಪ ಪ್ರವೇಶಿಸಿತು, ಮರಣ ಪ್ರವೇಶಿಸಿತು. ಮಾತ್ರವಲ್ಲದೆ ಆತನ ಪಾಪ ಸೃಷ್ಟಿಯ ಮೇಲೆ ಅದು ಪರಿಣಾಮವನ್ನು ಬೀರಿತು ಎಂಬುದಾಗಿ ನಾವು ನೋಡುತ್ತಾ ಇದ್ದೇವೆ. ಆದ್ದರಿಂದ ಮನುಷ್ಯನ ಪಾಪಕ್ಕೋಸ್ಕರವಾಗಿ ಆತನನ್ನು ಬಿಡುಗಡೆ ಮಾಡುವುದಕ್ಕಾಗಿ ದೇವರು ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿಕೊಟ್ಟ. ಆತನ ಮೇಲೆ ನಂಬಿಕೆ ನೀಡುವವರಿಗೆ ನೂತನವಾದಂಥ ಜೀವವನ್ನು ಆತನು ಕೊಟ್ಟಿದ್ದಾನೆ. ಇದು ನಾವು ಸಾರುವಂಥ ಸುವಾರ್ತೆ. ಯಾರ್ಯಾರು ಕರ್ತನಾದ ಯೇಸುವಿನ ಮೇಲೆ ನಂಬಿಕೆಯನ್ನು ಇಟ್ಟಿದ್ದಾರೋ ಅವರು ನಿತ್ಯ ಜೀವಕ್ಕೆ ಅವರು ಬಾಧ್ಯರಾಗಿದ್ದಾರೆ. ಆ ನಿತ್ಯ ಜೀವ ಈ ಲೋಕದಲ್ಲಿ ಅದು ಪ್ರಾರಂಭವಾಗಿದೆ, ಅದು ಆತ್ಮೀಕವಾದಂಥ ಒಂದು ಜೀವನ. ಆದರೆ ನಾವು ಈ ವಾಕ್ಯವನ್ನು ನಾವು ನೋಡುವಾಗ ಮುಂದಕ್ಕೆ ನಡೆಯಬೇಕಾದಂಥ ಸಂಭವಗಳ ಹಿನ್ನೆಲೆಯಲ್ಲಿ ಪ್ರವಾದಿಯಾದಂಥ ಯೆಶಾಯನು ಏನು ನಡೆಯುತ್ತದೆ ಎಂಬುವಂಥದ್ದನ್ನು ನಮ್ಮ ಮುಂದೆ ಹೇಳ್ತಾ ಇದ್ದಾನೆ. ಆತನಲ್ಲಿ 2 ವಿಷಯವನ್ನು ನಮ್ಮ ಗಮನಕ್ಕೆ ತರ್ತಾ ಇದ್ದ. ಏನದು? ಫಾರ್ ಬಿಹೋಲ್ಡ್ ಐ ಕ್ರಿಯೇಟ್ ನ್ಯೂ ಹೆವನ್ಸ್ ಆ್ಯಂಡ್ ಅ ನ್ಯೂ ಅರ್ಥ್. ನೂತನವಾದ ಭೂಮಿ ಆಕಾಶ ಮಂಡಲವನ್ನು ನಾನು ಉಂಟು ಮಾಡುತ್ತೇನೆ ಎಂಬುದಾಗಿ. ನೂತನವಾದ ಆಕಾಶ ಮಂಡಲವನ್ನು ಮತ್ತು ನೂತನವಾದ ಭೂಮಂಡಲವನ್ನು, 2 ಉಂಟಲ್ಲಿ. ಒಂದನೇದು ನೂತನವಾದ ಆಕಾಶ ಮಂಡಲ, 2ನೇದು ನೂತನವಾದಂಥ ಭೂಮಂಡಲ. ಈ 2ನ್ನು ಒಟ್ಟು ಸೇರಿಸಿ ಪ್ರವಾದಿಯಾದಂಥ ಯೆಶಾಯನು ಮುಂದಕ್ಕೆ ನಡೆಯಬೇಕಾದಂಥ ವಿಚಾರಗಳ ಬಗ್ಗೆ ಬರೀತಾ ಇದ್ದಾನೆ. ಯೆಶಾಯನು ಹೇಳಿದಂಥ ಮಾತುಗಳನ್ನು ಗಮನಿಸಿರಿ. ಮುಂದಿನ ದಿವಸದಲ್ಲಿ ನಡೆಯುವಂಥ ಆ ಒಂದು ಹಿನ್ನೆಲೆಯಲ್ಲಿ ಮೊದಲಿದ್ದದ್ದನ್ನು ಯಾರೂ ಜ್ಞಾಪಿಸಿಕೊಳ್ಳರಂತೆ. ಅಂದರೆ ಮುಂದಕ್ಕೆ ಬರಬೇಕಾದಂಥ ಆ ನೂತನ ಯುಗ 2 ಉಂಟದರಲ್ಲಿ. ಒಂದನೇದು 1,000 ವರ್ಷದ ಆ ಸ್ವರ್ಣಯುಗ ಎಂಬುದಾಗಿ ನಾವು ಕರೆಯಬಹುದು. 1,000 ವರ್ಷದ ಆ ಸ್ವರ್ಣಯುಗ. 2ನೇದಾಗಿ
ಈ ಸುವರ್ಣ ಯುಗವಾದ ನಂತರ ದೇವರು ನೂತನವಾದಂಥ ಆಕಾಶ ಮಂಡಲವನ್ನು ಆತನು ಸ್ಥಾಪಿಸುವುದಕ್ಕೆ ಇದ್ದಾನೆ ಎಂಬುದಾಗಿ ದೇವರ ವಾಕ್ಯದ ಸತ್ಯವು ನಾವು ಸರಿಯಾಗಿ ಅರ್ಥ ಮಾಡಿಕೊಳ್ಳಬೇಕು. ಯೆಶಾಯನು ಇಲ್ಲಿ ಎರಡು ಪ್ರಮುಖವಾದ ಸತ್ಯಗಳನ್ನು ನಮ್ಮ ಮುಂದಕ್ಕೆ ಹೇಳ್ತಾ ಇದ್ದಾನೆ. ಯಾವುದದು? ಒಂದನೆಯದು ನೂತನ ಆಕಾಶ ಮಂಡಲ, ಎರಡನೇದು ನೂತನ ಭೂಮಂಡಲ. ಮೊದಲಿದ್ದದ್ದನ್ನು ಯಾರೂ ಜ್ಞಾಪಿಸಿಕೊಳ್ಳರು, ಅದು ನೆನಪಿಗೆ ಬಾರದು. ದ ವರ್ಡ್ ಆಫ್ ಗಾಡ್ ಸೇಸ್ ಆ್ಯಂಡ್ ದ ಫಾರ್ಮರ್ ಶೆಲ್ ನಾಟ್ ಬಿ ರಿಮೆಂಬರ್ಡ್ ಆರ್ ಕಮ್ ಟು ಮೈಂಡ್. ನೋಡ್ರಿ, ಆ ಯುಗಕ್ಕೆ ಬಂದು ಮುಟ್ಟಿದ ಕಾಲದಲ್ಲಿ ಭೂಮಿ ಎಂಬುವಂಥದ್ದಿತ್ತು, ಭೂಮಿಯಲ್ಲಿ ಮನುಷ್ಯರಿದ್ದರು, ಭೂಮಿ ಈ ರೀತಿಯಲ್ಲಿ ಇತ್ತು ಎಂಬುದಾಗಿ ಯಾರು ಕೂಡ ಅದನ್ನು ಜ್ಞಾಪಕ ಮಾಡಿಕೊಳ್ಳಿಕ್ಕೆ ಆಗುವುದಿಲ್ಲ, ಮತ್ತು ಅದರ ನೆನಪಿಯೇ ಕೂಡ ಬರುವುದಿಲ್ಲವಂತೆ. ನನ್ನ ಪ್ರಿಯರೇ, ಇದು ದೇವರ ವಾಕ್ಯದ ಸತ್ಯ. ಇದು ದಿಸ್ ಇಸ್ ದ ಡಿಕ್ಲರೇಷನ್ ಕಮ್ಸ್ ದಟ್ ಕಮ್ಸ್ ಫ್ರಮ್ ದ ಬೈಬಲ್, ದ ವರ್ಡ್ ಆಫ್ ಗಾಡ್. ಆಮೇಲೆ ನಾನು ಮಾಡುವ ಸೃಷ್ಟಿ ಕಾರ್ಯದಲ್ಲಿಯೇ ಹರ್ಷಗೊಂಡು ಸದಾ ಉಲ್ಲಾಸಿಸಿರಿ. ಬಿ ಗ್ಲಾಡ್ ಆ್ಯಂಡ್ ರಿಜಾಯ್ಸ್ ಫಾರ್ ಎವರ್ ಇನ್ ವಾಟ್ ಐ ಕ್ರಿಯೇಟ್. ನನ್ನ ಪ್ರಿಯರೇ, ದೇವರು ಸೃಷ್ಟಿಕರ್ತನೆಂಬುದನ್ನು ನಮ್ಮ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಈಗ ದೇವರು ತನ್ನ ಸೃಷ್ಟಿಯನ್ನು ಉದ್ದೇಶಿಸಿ ಮಾತನಾಡ್ತಾನೆ. ಏನಂತ ಹೇಳಿದರೆ, ನಾನು ಮಾಡುವ ಸೃಷ್ಟಿ ಕಾರ್ಯದಲ್ಲಿಯೇ ಹರ್ಷಗೊಂಡು ಸದಾ ಉಲ್ಲಾಸಿಸಿರಿ. ನಮಗಿರುವಂಥ ಸಂತೋಷದ ಒಂದು ಮೂಲ ಯಾವುದೆಂಬುದಾಗಿ ಹೇಳಿದರೆ ಸತ್ಯವೇದ ಉತ್ತರ ಕೊಡ್ತಾ ಉಂಟು. ಇಲ್ಲಿ ನಮ್ಮ ಲೋಕದಲ್ಲಿ ನಮಗಿರುವಂಥ ನಿಜವಾದ ಉಲ್ಲಾಸಕ್ಕೆ, ಸಂತೋಷಕ್ಕೆ ಕಾರಣ ಇರುವಂಥದ್ದು ನಾವು ದೇವರು ಮಾಡಿದಂಥ ಸೃಷ್ಟಿಯಲ್ಲಿ ಸಂತೋಷ ಪಡುವಂಥ. ನಾನು ಮಾಡುವ ಸೃಷ್ಟಿ ಕಾರ್ಯ. ನನ್ನ ಪ್ರಿಯರು, ಈ ದಿವಸದಲ್ಲಿ ನಮ್ಮ ರಕ್ಷಕನಾದಂಥ ಯೇಸು ಕ್ರಿಸ್ತನನ್ನು ಈ ಲೋಕಕ್ಕೆ ಕಳುಹಿಸಿಕೊಡುವುದರ ಮೂಲಕವಾಗಿ ಆತನು ನಿನ್ನಲ್ಲಿ ಮತ್ತು ನನ್ನಲ್ಲಿ ಆ ನೂತನವಾದ ಸೃಷ್ಟಿಯನ್ನು ಉಂಟು ಮಾಡಿದ್ದಾನಾ? ನಮ್ಮ ಜೀವನದಲ್ಲಿ ನಾವು ನಿಜವಾಗಿಯೂ ಕೂಡ ನಾನು ಹೊಸದಾಗಿ ಹುಟ್ಟಿದ್ದೇನೆ ಎಂಬುದಾಗಿ ಹೇಳುವಂಥ ಅನುಭವಕ್ಕೆ ದೇವರು ನಿನ್ನನ್ನು ನಡೆಸಿದ್ದಾನೋ? ಒಂದು ವೇಳೆ ಈ ಅನುಭವಕ್ಕೆ ದೇವರು ನಿನ್ನನ್ನು ನಡೆಸಿದ್ದಾನೆ, ಆದರೆ ಒಂದು ವಿಷಯ, ಯಾರ್ಯಾರು ಹೊಸದಾಗಿ ಹುಟ್ಟಿದ್ದಾರ, ಯಾರ್ಯಾರು ನೂತನ ಜನ್ಮವನ್ನು ಪಡೆದಿದ್ದಾರ, ಅವರ ಜೀವನದಲ್ಲಿ ಒಂದು ಸಂತೃಪ್ತಿ ಸಂತೋಷ ಉಂಟು. ಯಾವುದದು? ಈ ಲೋಕದಲ್ಲಿ ನಾವು ಜೀವಿಸುವಾಗ ನಮಗಿರುವಂಥ ಸಂತೋಷ ಲೋಕದ ಸಂಗತಿಗಳಲ್ಲ. ವಿ ಡೋಂಟ್ ರಿಜಾಯ್ಸ್ ಇನ್ ದ ಥಿಂಗ್ಸ್ ಆಫ್ ದ ವರ್ಲ್ಡ್, ವಿ ಡೋಂಟ್ ಫೈಂಡ್ ದ ಪ್ಲೆಷರ್ ಇನ್ ದ ಥಿಂಗ್ಸ್ ಆಫ್ ದ ವರ್ಲ್ಡ್. ಎಸ್, ದ ವರ್ಲ್ಡ್ ಈಸ್ ಕ್ರಿಯೇಟೆಡ್ ಬೈ ಗಾಡ್, ದ ವರ್ಲ್ಡ್ ಈಸ್ ಕ್ರಿಯೇಟೆಡ್ ಬೈ ಗಾಡ್, ಬಟ್ ದ ವರ್ಲ್ಡ್ ಇನ್ ವಿಚ್ ವಿ ಆರ್ ಲಿವಿಂಗ್ ಇಟ್ ಈಸ್ ಬೀಂಗ್ ಕಸ್ಟ್ ಬಿಕಾಸ್ ಆಫ್ ಸಿನ್. ಪಾಪದ ನಿಮಿತ್ತವಾಗಿ ಲೋಕ ಅದು ಶಾಪಕ್ಕೆ ಗುರಿಯಾಗಿದೆ. ಸೈತಾನನು ಅದನ್ನು ತನ್ನ ಹತೋಟಿಯಲ್ಲಿಟ್ಟುಕೊಂಡು ಲೋಕದಲ್ಲಿ ತನ್ನ ಕಾರ್ಯಗಳನ್ನು ಮಾಡುತ್ತಿದ್ದಾನೆ. ಆದುದರಿಂದ ಈ ದಿವಸ ದೇವರು ಉಂಟು ಮಾಡಿದಂಥ ಈ ಸೃಷ್ಟಿಯಲ್ಲಿ ಪಾಪದ ರೂಪರೇಖೆಗಳು ಕಂಡುಬರುತ್ತಾ ಉಂಟು. ದಟ್ಸ್ ವೈ ಗಾಡ್ ಈಸ್ ಕಾಲಿಂಗ್ ಪೀಪಲ್ ಫಾರ್ ಎ ನ್ಯೂ ಕ್ರಿಯೇಷನ್. ಅವರ್ ಗಾಡ್ ಈಸ್ ಎ ಗಾಡ್ ಹೂ ಗಿವ್ಸ್ ಅಸ್ ದ ನ್ಯೂ ಥಿಂಗ್ಸ್. ದೇವರು ನಮಗೆ ಹೊಸತನ್ನು ಕೊಡುವವನು. ಈ ದಿವಸಗಳಲ್ಲಿ ನಮ್ಮೆಲ್ಲರಿಗೆ ತಿಳಿದಿರುವ ಹಾಗೆ ಯಾವುದೇ ಒಂದು ವಸ್ತು ಸ್ವಲ್ಪ ಸಮಯದೊಳಗೆ ಅದು ಹಳತಾಗ್ತದೆ. ಪ್ರತ್ಯೇಕವಾಗಿ ಈಗಿನ ನೂತನವಾದಂಥ ಕೆಲವಾರು ಗ್ಯಾಜೆಟ್ಗಳು, ಮೊಬೈಲ್ಗಳು, ನೀವದನ್ನು ನೋಡಿದರೆ ಒಂದು ವರ್ಷದ ಹಿಂದೆ ಇದ್ದಂಥ ಮೊಬೈಲ್ ಈಗ ಇಲ್ಲ. ಮೂರು ವರ್ಷದ ನಂತರ ಆ ಮೊಬೈಲನ್ನು ನೀವು ರಿಪೇರಿ ಮಾಡಲಿಕ್ಕೆ ಆಗುವುದಿಲ್ಲ. ಐದು ವರ್ಷದ ಮೊಬೈಲಿಗೆ ನೀವು 10 20 30,000 ರೂಪಾಯಿ ಕೊಟ್ಟಿರ್ಬೋದು, ಅದಕ್ಕೆ ಯಾವ 4 ರೂಪಾಯಿಯ ಬೆಲೆ ಇರುವುದಿಲ್ಲ. ಇದು ನಮ್ಮೆಲ್ಲರಿಗೂ ಗೊತ್ತುಂಟು. ಮತ್ತು
ನಾವು ಆಗಿಂದಾಗ್ಗೆ ಹೊಸತನ್ನು ಬಯಸುತ್ತೇವೆ. ಒಂದು 2 ವರ್ಷ 3 ವರ್ಷದೊಳಗೆ ಮೊಬೈಲ್ ಹಾಳಾಗ್ತದೆ. ಆಗ ನಾವು ಅಪೇಕ್ಷಿಸುವಂಥದ್ದು ಹೊಸತಾದಂಥ ಮಾಡೆಲ್ ಯಾವುದು ಬಂದಿದೆ, ಹೊಸತಾಗಿರುವ ಮೊಬೈಲ್ ಯಾವುದು ಬಂದಿದೆ. ನನ್ನ ಪ್ರಿಯರೇ, ಮನುಷ್ಯನು ಸಹಜವಾಗಿ ಹೊಸತನ್ನು ಬಯಸುತ್ತಾನೆ. ಇವಾಗ ದೇವರ ವಾಕ್ಯ ಏನು ಹೇಳ್ತದೆ ಅಂತ ಹೇಳಿದರೆ ನೋಡಿ, ಎಲ್ಲಿಯವರೆಗೆ ಅಂತ ಹೇಳಿದರೆ ದೇವರು ಮಾಡುವಂಥ ನೂತನ ಸೃಷ್ಟಿ ಹಳೆಯ ವಿಷಯ ನಿಮ್ಮ ನೆನಪಿಗೇ ಬರುವುದಿಲ್ಲ ಅಂತೆ. ದಿಸ್ ಈಸ್ ವಾಟ್ ದ ಬೈಬಲ್ ಡಿಸ್ಕ್ರೈಬ್ಸ್ ಅಬೌಟ್ ದ ನ್ಯೂ ಕ್ರಿಯೇಷನ್. ನಮ್ಮ ಹಳೆಯ ಜೀವನ ಅದು ನೆನಪಿಗೆ ಬರುವುದಿಲ್ಲ. ಆಮೇಲೆ ನಾನು ಮಾಡುವ ಸೃಷ್ಟಿ ಕಾರ್ಯದಲ್ಲಿಯೇ ಹರ್ಷಗೊಂಡು ಸದಾ ಉಲ್ಲಾಸಿಸಿದೆ. ನನಗಿನ್ನೂ ಜ್ಞಾಪಕೊಂಡು, ಸುಮಾರು 12 ವರ್ಷದ ಕೆಳಗೆ ನಾನೊಂದು ಹೊಸತಾದಂಥ ಮೊಬೈಲ್ ನನ್ನ ಕೈಗೆ ಯಾರೋ ಒಂದು ಬಹುಮಾನವಾಗಿ ಕೊಟ್ಟರು. ಆಗಿನ ದಿವಸದಲ್ಲಿ ಅದು ಬಹಳ ಬೆಲೆ ಬಾಳುವಂಥ ಒಂದು ಮೊಬೈಲ್, ಸುಮಾರು ಒಂದು 20,000 ರೂಪಾಯಿ ಬೆಲೆ ಇತ್ತು ಅದಕ್ಕೆ. ಈಗಲೂ ಕೂಡ ಅದನ್ನು ಉಪಯೋಗಿಸ್ತಾ ಇದ್ದೇನೆ, ಆದರೆ ಅದು ಹಾಳಾಗ್ತಾ ಬಂದಿದೆ. ಅದನ್ನು ಸರಿಯಾಗಿ ಉಪಯೋಗ ಮಾಡಲಿಕ್ಕೆ ಆಗುವುದಿಲ್ಲ. ಇವಾಗ ಆ ಮೊಬೈಲ್ ಹಾಳಾದಾಗ ನಾವು ಬಯಸೋದೇನು? ಹೊಸತನ್ನು ಬಯಸ್ತೇವೆ. ಒಳ್ಳೆಯದು, ನನ್ನ ಕೈಗೊಂದು ಹೊಸ ಮೊಬೈಲ್ ಬಂತು, ನಾನು ಹಾಗಾದ್ರಲ್ಲಿ ಎಷ್ಟು ನನಗೆ ಸಂತೋಷ. ನನಗೆ ಒಂದು ವೇಳೆ ನನ್ನ ಸ್ವಲ್ಪ ಸಮಯ ಹೆಚ್ಚು ನಾನು ಅದರಲ್ಲಿ ಕೂತ್ಕೊಂಡು ಏನೆಲ್ಲ ಅದರಲ್ಲಿ ವಿಷಯಗಳು ಉಂಟು, ವಿಶೇಷತೆಗಳು ಉಂಟು ಎಂಬುದನ್ನು ಕಲಿತುಕೊಳ್ಳಲಿಕ್ಕೆ ಪ್ರಯತ್ನಿಸ್ತೇನೆ. ಈ ನೂತನವಾದಂಥ ಮೊಬೈಲನ್ನು ನಾನು ಹೇಗೆ ಉಪಯೋಗಿಸ್ಬೋದು ಎಂಬುವಂಥದ್ದನ್ನು ಪರಿಚಯ ಮಾಡಿಕೊಳ್ಳುತ್ತೇನೆ. ಆಮೇಲೆ ನನಗೆ ಅದರಲ್ಲಿ ಭಾಳ ಸಂತೋಷ. ಆ ನೂತನವಾದಂಥ ಫೀಚರ್ಸ್, ದ ನ್ಯೂ ಫೀಚರ್ಸ್ ಆಫ್ ದ ನ್ಯೂ ಮೊಬೈಲ್, ಐ ವಿಲ್ ಬಿ ಸೋ ಹ್ಯಾಪಿ. ಯು ಡೋಂಟ್ ಥಿಂಕ್ ಅಬೌಟ್ ಇಟ್. ನಾವು ಅದನ್ನು ಆಲೋಚನೆ ಮಾಡೋಣ. ದೇವರ ವಾಕ್ಯ ಹೇಳ್ತದೆ, ನಾನು ಮಾಡುವ ಸೃಷ್ಟಿ ಕಾರ್ಯದಲ್ಲಿಯೇ ಹರ್ಷಗೊಂಡು ಸದಾ ಉಲ್ಲಾಸಿಸಿರಿ. ನೀವು ನಿಜವಾಗಿ ಉಲ್ಲಾಸಿಸಬೇಕಾದದ್ದು ಯಾವುದರಲ್ಲಿ ಅಂತ ಹೇಳಿದ್ರೆ, ನಾನು ಮಾಡುವಂಥ ಸೃಷ್ಟಿ ಕಾರ್ಯ, ನಾನು ಮಾಡುವಂಥ ಸೃಷ್ಟಿ ಕಾರ್ಯ. ಆಹಾ, ನಾನು ಯೆರೂಸಲೇಮನ್ನು ಉಲ್ಲಾಸದ ನಿವಾಸವನ್ನಾಗಿ, ಅದರ ಜನರನ್ನು ಹರ್ಷಭರಿತರನ್ನಾಗಿ ನಾನು ಮಾಡುವೆನು. ದೇವರ ವಾಕ್ಯ ಹೇಳುವಂಥ ಸತ್ಯ, ಈ 1,000 ವರ್ಷದ ಆಳ್ವಿಕೆಯ ಹಿನ್ನೆಲೆಯಲ್ಲಿ ಯೆರೂಸಲೇಮ್ ಪಟ್ಟಣವು ಜರ್ಜರಿತವಾಗಿ ಹೋಗಿತ್ತು. ಯೆರೂಸಲೇಮ್ ಪಟ್ಟಣವು ಅದು ಅನೇಕ ರೀತಿಯ ದುಃಖಕ್ಕೆ, ನೋವಿಗೆ ಅದು ಒಳಗಾಗಿತ್ತು. ಮತ್ತು ಯೆರೂಸಲೇಮ್ನಲ್ಲಿರುವಂಥ ಜನರು ಅಯ್ಯೋ ಎಂಬುದಾಗಿ ದೇವರಿಗೆ ಮೊರೆ ಇಡುವಂಥ ಆ ಒಂದು ಮಟ್ಟಕ್ಕೆ ಅದು ಬಂದಿತ್ತು. ಈಗ ದೇವರು ಒಂದು ಪ್ರವಾದನೆ ನುಡಿತಾ ಇದ್ದಾನೆ. ಏನಂತ ಹೇಳಿದರೆ, ನಾನು ಯೆರೂಸಲೇಮನ್ನು ಉಲ್ಲಾಸದ ನಿವಾಸವನ್ನಾಗಿ ಮಾಡ್ತೇನೆ, ಅಂದರೆ ಬಹಳ ಸಂತೋಷದ ಒಂದು ಮನೆಯನ್ನಾಗಿ ನಾನು ಮಾಡ್ತೇನೆ, ಅದರ ಜನರನ್ನು ಹರ್ಷಭರಿತರನ್ನಾಗಿ ನಾನು ಮಾಡುತ್ತೇನೆ. ಫಾರ್ ಐ ಬಿಹೋಲ್ಡ್ ಐ ಕ್ರಿಯೇಟ್ ಜೆರುಸಲೇಮ್ ಆಸ್ ಅ ರಿಜಾಯ್ಸಿಂಗ್ ಆ್ಯಂಡ್ ಹರ್ ಪೀಪಲ್ ಅ ಜಾಯ್. ಅಲ್ಲಿರುವಂಥ ಜನರು ಅವರು ಸಂತೋಷದಿಂದ ತುಂಬಿರ್ತಾರೆ. ನಾ ದಿಸ್ ಇಸ್ ದ ಡಿಸ್ಕ್ರಿಪ್ಷನ್ ಆಫ್ ದ ಕಮಿಂಗ್ ಅ ನ್ಯೂ ಕ್ರಿಯೇಷನ್ 1,000 ಇಯರ್ಸ್ ವೈನ್. ಮುಂದಕ್ಕೆ ಬರಬೇಕಾದಂಥ ದಿವಸಗಳಲ್ಲಿ ನಡೆಯಬೇಕಾದಂಥ ಸಂಭವಗಳ ಕುರಿತು ದೇವರು ತನ್ನ ದಾಸನಾದಂಥ ಏಷಾಯನ ಮೂಲಕವಾಗಿ ಮುಂತಿಳಿಸುತ್ತಾ ಇದ್ದಾನೆ. ಆತನು ಹೇಳಿದಂಥದ್ದು 2 ಉಂಟು ಅದರಲ್ಲಿ. ದರ್ ಆರ್ 2 ಥಿಂಗ್ಸ್ ಕ್ಲಬ್ ಟುಗೆದರ್. 1 ಈಸ್ ದ ಡಿಸ್ಕ್ರಿಪ್ಷನ್ ಅಬೌಟ್ ದ ಕಮಿಂಗ್ ನ್ಯೂ ಏಜ್, ಮುಂದಕ್ಕೆ ಬರಬೇಕಾದಂಥ ನೂತನವಾದಂಥ ಆಕಾಶ ಮಂಡಲ. ಅದರ ಜೊತೆಯಲ್ಲಿ ಈ ಭೂಮಂಡಲದ ಕುರಿತು ಆತನು ಮಾತನಾಡ್ತಾ ಇದ್ದಾನೆ. ನನ್ನ ಪ್ರಿಯರೇ, ಆಮೇಲೆ ನೋಡ್ರಿ ಏನು ಹೇಳ್ತಾನಂತ ಹೇಳಿದ್ರೆ, ನಾನು ಯೆರೂಸಲೇಮನ್ನು ದೃಷ್ಟಿಸುತ್ತಾ ಉಲ್ಲಾಸಿಸುವೆನು. ನೋಡ್ರಿ ದೇವರು ಏನು ಹೇಳ್ತಾನಂತ ಹೇಳಿದ್ರೆ, ಬರೀ ಯೆರೂಸಲೇಮಿನ ಜನರು ಮಾತ್ರ ಉಲ್ಲಾಸಿಸುವುದಲ್ಲ, ಬಹಳ ಅಮೂಲ್ಯವಾದಂಥ ಒಂದು ಸತ್ಯ, ನಾನು ಕೂಡ, ನಾನು ನೋಡಿ ಕನ್ನಡದಲ್ಲಿ ನೀವು ಆ ದೀರ್ಘ ಆ ಪದವನ್ನು ಉಪಯೋಗಿಸಲ್ಪಟ್ಟಿದೆ, ನಾನು
ನಾನು ಅಲ್ಲ, ನಾನೂ ಯೆರೂಸಲೇಮನ್ನು ದೃಷ್ಟಿಸುತ್ತಾ ಉಲ್ಲಾಸಿಸುವೆನು. ಐ ವಿಲ್ ರಿಜಾಯ್ಸ್ ಇನ್ ಜೆರೂಸಲೇಮ್, ಐ ವಿಲ್ ರಿಜಾಯ್ಸ್ ಇನ್ ಜೆರೂಸಲೇಮ್ ಆ್ಯಂಡ್ ಜಾಯ್ ಇನ್ ಮೈ ಪೀಪಲ್, ಅದರ ಜನರನ್ನು ಈಕ್ಷಿಸುತ್ತಾ ಹರ್ಷಗೊಳ್ಳುವೆನು. ನೋಡ್ರಿ, ಒಂದು ತಾಯಿ ಒಂದು ಮಗುವನ್ನು ಆಕೆ ಅದಕ್ಕೆ ಜನ್ಮ ಕೊಟ್ಟಾಗ ಅವಳ ಕೈಗೆ ಆ ಸಂಕಟದ ನೋವಿನ ಮಧ್ಯದಲ್ಲಿ ಅವಳ ಕೈಯಲ್ಲಿ ಆ ನೂತನವಾದಂಥ ಶಿಶು ಕೈಗೆ ಬಂದಾಗ ಅವಳಿಗಾಗುವಂಥ ಸಂತೋಷ ಅದು ಅಪರಿಮಿತವಾದದ್ದು. ಆಕೆ ತನ್ನ ನೋವನ್ನೆಲ್ಲ ಮರೆತು ಬಿಡುವಳು, ತನಗೆ ಉಂಟಾದಂಥ ಸಂಕಟವನ್ನು ಆಕೆ ಮರೆತು ಬಿಡುವಳು, ತನ್ನ ಕೈಯಲ್ಲಿ ಬಂದಂಥ ನೂತನ ಕೂಸನ್ನು ಆಕೆ ಅಪ್ಪೆ ಹಿಡಿದುಕೊಂಡು ಆನಂದವಾಶ್ವವನ್ನು ಆಕೆ ಒಂದು ವೇಳೆ ಸುರಿಸು. ನನ್ನ ಪ್ರಿಯ ಸಹೋದರ ಸಹೋದರಿ, ದೇವರ ವಾಕ್ಯ ಮುಂದಕ್ಕೆ ನಡೆಯಬೇಕಾದಂಥ ಸಂಭವಗಳ ಕುರಿತಾಗಿ ವರ್ಣಿಸುತ್ತಾ ಪ್ರವಾದಿಯಾದ ಏಷಾಯನು ಹೇಳಿದಂಥ ಮಾತು ನಾನು ಉಲ್ಲಾಸಿಸ್ತೇನೆ. ಇಟ್ಸ್ ನಾಟ್ ಓನ್ಲಿ ದ ಪೀಪಲ್ ಇನ್ ಜೆರೂಸಲೇಮ್ ದಟ್ ದೇ ಆರ್ ಗೋಯಿಂಗ್ ಟು ರಿಜಾಯ್ಸ್, ಈವನ್ ಮೀ, ಈವನ್ ಮೀ ಐ ವಿಲ್ ರಿಜಾಯ್ಸ್, ನಾನು ಸಂತೋಷ ಪಡ್ತೇನೆ. ಮೈ ಡಿಯರ್ ಬ್ರದರ್, ಮೈ ಡಿಯರ್ ಸಿಸ್ಟರ್, ದಿಸ್ ಈಸ್ ದ ಫ್ಯೂಚರ್ ದ ಬೈಬಲ್ ಈಸ್ ಟಾಕಿಂಗ್ ಅಬೌಟ್, ದಿಸ್ ಈಸ್ ದ ಫ್ಯೂಚರ್. ಆಮೇಲೆ ನೋಡ್ರಿ, ರೋದನ ಶಬ್ದವು ಪ್ರಲಾಪ ಧ್ವನಿಯು ಅಲ್ಲಿ ಇನ್ನು ಕೇಳಿಸವು, ರೋದನ ಶಬ್ದವು ಪ್ರಲಾಪ ಧ್ವನಿಯು ಅಲ್ಲಿ ಇನ್ನೂ ಕೇಳಿಸದು. ನಾವು ಹಿಂದಿನ ದಿನಗಳಲ್ಲಿ ದೇವರ ವಾಕ್ಯವನ್ನು ಅಧ್ಯಯನ ಮಾಡುತ್ತಾ ಇದ್ದಾಗ ಆ 7 ವರ್ಷದ ಸಂಕಟ ಕಾಲ ಅದು ಎಂಥ ಒಂದು ರೋದನದಿಂದ ಕೂಡಿದಂಥ ದಿನಗಳಾಗಿತ್ತು ಎಂಬುದನ್ನು ಧ್ಯಾನ ಮಾಡಿದ್ದೇವೆ. ದೋಸ್ 7 ಇಯರ್ಸ್ ಪೀರಿಯಡ್ ಆಫ್ ಟ್ರಿಬ್ಯುಲೇಷನ್ ಅಂಡ್ ಗ್ರೇಟ್ ಟ್ರಿಬ್ಯುಲೇಷನ್ ವಾಸ್ ಎ ಪೀರಿಯಡ್ filled with a lot of crying. The voice of weeping shall no longer be heard in her, nor the voice of crying. What a great future! What a great future! ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ನಾವು ಮುಂದಕ್ಕೆ ನೋಡತಕ್ಕಂಥ ಯುಗ ಅದರ ವರ್ಣನೆಯನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇನ್ನು ನಾವು ಮುಂದಕ್ಕೆ ನಾವು ಕಲೀಲಿಕ್ಕೆ ಉಂಟು. ನಾವು ದೇವರ ವಾಕ್ಯವನ್ನು ಆತನು ನಮಗೆ ತಿಳಿಯಪಡಿಸುವಂತೆ ಮುಂದಿನ ದಿನಗಳಲ್ಲಿ ನಾವು ಇದನ್ನು ಬಹಳ ಜಾಗೃತಿಯಾಗಿ ನಾವು ಗಮನಿಸೋಣ. ಕಮ್ ಆ್ಯಂಡ್ ವಾಚ್ ದಿಸ್ ಪ್ರೋಗ್ರಾಮ್ ಈವನ್ ಇನ್ ದ ಕಮಿಂಗ್ ವೀಕ್, ವೇರ್ ದ ವರ್ಡ್ ಆಫ್ ಗಾಡ್ ವಿಲ್ ಬಿ ಓಪನ್ ಆ್ಯಂಡ್ ಯು ಆರ್ ಗೋಯಿಂಗ್ ಟು ರೀಡ್ ಆ್ಯಂಡ್ ಸ್ಟಡಿ. ಟಿಲ್ ದೆನ್ ಮೇ ಗಾಡ್ ಬ್ಲೆಸ್ ಯು. ಶಾಲ್ ವಿ ಲುಕ್ ಟು ದ ಲೋರ್ಡ್ ಆ್ಯಂಡ್ ಪ್ರೇ. ಪ್ರೀತಿಯುಳ್ಳ ಸ್ವಾಮಿ, ನೀ ನಮಗೆ ಕೊಟ್ಟಿರುವಂಥ ನಿನ್ನ ಜೀವವುಳ್ಳ ವಾಕ್ಯಕ್ಕಾಗಿ ಸ್ತೋತ್ರ. ಕರ್ತನೇ, ನೀನು ಮುಂದಿನ ದಿನದಲ್ಲಿ ನಡೆಯಬೇಕಾದಂಥ ಸಂಭವಗಳ ಕುರಿತು ನಮ್ಮ ಮುಂದೆ ನಿನ್ನ ವಾಕ್ಯದಲ್ಲಿ ಬರೆಸಿದ್ದೀಯಲ್ಲ. ನೂತನವಾದಂಥ ಯೆರೂಸಲೇಮ್ ಪಟ್ಟಣ, ನೂತನವಾದಂಥ 1000 ವರ್ಷದ ಆಳ್ವಿಕೆಯ ಒಂದು ವಿಶೇಷತ್ವದ ಕುರಿತು ಅದರಲ್ಲಿ ಕೆಲವಂಶಗಳನ್ನು ಈ ದಿವಸದಲ್ಲಿ ನಾವು ಧ್ಯಾನ ಮಾಡಿದ್ದೇವೆ. ಹೌದು ಸ್ವಾಮಿ, ನೂತನ ಆಕಾಶ ಮಂಡಲವನ್ನು, ನೂತನ ಭೂಮಂಡಲವನ್ನು ನಾನು ಸೃಷ್ಟಿಸುವೆನು. ಮೊದಲಿದ್ದದ್ದನ್ನು ನಾ ಯಾರು ಜ್ಞಾಪಿಸಿಕೊಳ್ಳಲು, ಹಳತೆಲ್ಲ ಹೋಯಿತು, ಅದು ನೆನಪಿಗೆ ಬರುವುದಿಲ್ಲ ಅಂತೇಳಿ ನೀನು ಹೇಳಿದಿ. ಕರ್ತನಾದಂಥ ಯೇಸುವೆ, ನಾನು ಮಾಡುವಂಥ ಸೃಷ್ಟಿ ಕಾರ್ಯದಲ್ಲಿ ಹರ್ಷಗೊಂಡು ಸದಾ ಉಲ್ಲಾಸಿಸಿರಿ. ನಾನು ಯೆರೂಸಲೇಮನ್ನು ಉಲ್ಲಾಸದ ನಿವಾಸವನ್ನಾಗಿಯೂ ಅದರ ಜನರನ್ನು ಹರ್ಷಭರಿತರನ್ನಾಗಿಯೂ ಮಾಡುವೆನೆಂಬುದಾಗಿ ನೀನು ಹೇಳಿದ್ದೆ. ಇದು ನಮಗಿರತಕ್ಕಂಥ ನಿರೀಕ್ಷೆ. ಹೌದು ಸ್ವಾಮಿ, ಕೇವಲ ನಿನ್ನ ಜನರು ಸಂತೋಷ ಪಡುವುದಲ್ಲ, ನಿನ್ನ ವಾಕ್ಯದಲ್ಲಿ ಬರೀತಂಥ ಮಾತುಗಳು ನಾನೂ ಕೂಡ ಯೆರೂಸಲೇಮನ್ನು ದೃಷ್ಟಿಸುತ್ತಾ ಉಲ್ಲಾಸಿಸುವೆನು. ಎಂಥ ಒಂದು ದಿನಗಳು ಸ್ವಾಮಿ, ನೀನು ನಿನ್ನ ಜನರಲ್ಲಿ ಸಂತೋಷ ಪಡುವಂಥದ್ದು. ಒಂದು ತಾಯಿ ತನ್ನ ಕೈಯಲ್ಲಿ ನೂತನವಾದಂಥ ಶಿಶು ಬಂದಾಗ ಹೇಗೆ ಸಂತೋಷ ಪಡುತ್ತಾಳೋ ಹಾಗೆಯೇ ನೀನು ಸಂತೋಷ ಪಡತಕ್ಕಂಥ ದಿನಗಳು ಅದಾಗಿಯದೆ ಸ್ವಾಮಿ. ಆದ್ದರಿಂದ ಆ ನಿರೀಕ್ಷೆಯಲ್ಲಿ ನಾವು ಜೀವಿಸ್ತೇವೆ. ಕರ್ತನೇ, ಕೃಪೆ ಮಾಡು, ಈ ವಾಕ್ಯವನ್ನು ಆಶೀರ್ವದಿಸಿ
ನೀನು ನಮ್ಮನ್ನು ನಡೆಸಬೇಕೆಂಬುದಾಗಿ ಪ್ರಾರ್ಥಿಸ್ತೇವೆ. ನಮ್ಮ ಜೀವನದಲ್ಲಿ ನೀ ನಮಗೆ ಕೊಟ್ಟಂಥ ಎಲ್ಲ ಸಂದರ್ಭಗಳನ್ನು ನಿನ್ನ ಮಹಿಮೆಗಾಗಿ ಉಪಯೋಗಿಸುವಂತೆ ಕೃಪೆ ಮಾಡು. ಯೇಸು ಕ್ರಿಸ್ತನ ಅಮೂಲ್ಯವಾದಂಥ ನಾಮದಲ್ಲಿ ನಮ್ಮ ಪ್ರಾರ್ಥನೆಯನ್ನು ಕೇಳಿದ್ದಕ್ಕಾಗಿ ನಿನಗೆ ಸ್ತೋತ್ರವಾಗಲಿ ಸ್ವಾಮಿ. ಆಮೆನ್.